ಎಸ್ ಆತ್ಮೀಯರೇ, ಈಗ ಪದಗಳು ಅನ್ನುವಂತಹ ಟಾಪಿಕನ್ನು ನೋಡೋಣ. ಒಂದನೇದು ಸಮಾನಾರ್ಥಕ ಪದಗಳು. ಒಂದು ವ್ಯಕ್ತಿ, ಪ್ರಾಣಿ, ವಸ್ತು ಇತ್ಯಾದಿಗಳಿಗೆ ಅದೇ ಅರ್ಥವನ್ನು ಸೂಚಿಸುವ ಹಲವಾರು ಇತರ ಪದಗಳು ಇರ್ತವೆ. ಅಂದರೆ ಒಂದು ಶಬ್ದಕ್ಕೆ ಸಮಾನ ಆದ ಅರ್ಥ ಕೊಡುವ ಪದಗಳೇ ಸಮಾನಾರ್ಥಕ ಪದ ಎನ್ನುವರು. ಉದಾಹರಣೆಗೆ ಜನ್ಮ, ಜನನ, ಹುಟ್ಟು, ಜನಿಸು ಅಂತ ಅರ್ಥ. ಭಾಷೆ, ಮಾತು, ನುಡಿ, ವಚನ, ಪ್ರತಿಷ್ಠೆ. ಚಂದ್ರ, ಶಶಿ, ಶಶಾಂಕ, ತಿಂಗಳೆ, ಚಂದಿರ ಅಂತ ಅರ್ಥ. ಕಾಡು, ಅರಣ್ಯ, ವಿಪಿನ, ಕಾನನ, ಕಸಬು ಅಡವಿ. ಕಾಯಕ, ಕೆಲಸ, ಉದ್ಯೋಗ, ಕಾರ್ಯ, ಕಸಬು. ಆಕಾಶ, ಆಗಸ, ಗಗನ, ಭಾನು, ನಭೆ. ಪದ್ಮ, ಕಮಲ, ತಾವರೆ, ಅರವಿಂದ, ವನಜ. ತಂಡ, ಹಿಂಡು, ಗುಂಪು, ಪಡೆ, ದಳ. ಕೃಷಿ, ಬೇಸಾಯ, ಒಕ್ಕಲತನ, ವ್ಯವಸಾಯ. ಭೂಮಿ, ಪೃಥ್ವಿ, ಇಳೆ, ಧರೆ, ವಸುಂಧರೆ, ಜಗತ್ತು. ರಾಜ, ಅರಸ, ಚಕ್ರವರ್ತಿ, ದೊರೆ, ಭೂಪಾಲ. ಕಣ್ಣು, ನಯನ, ಅಕ್ಷಿ, ನೇತ್ರ. ನೀರು, ಜಲ, ವಾರಿ, ಸಲಿಲ. ಇನ್ನು ನಾನಾರ್ಥಕ ಪದಗಳು. ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಶಬ್ದಗಳು ಅಂತ ಕರಿತೇವೆ. ಇನ್ನು ನಾನಾರ್ಥಕ ಶಬ್ದಗಳು ಹಲವಾರು ಅರ್ಥಗಳನ್ನು ಸೂಚಿಸ್ತಾ ಹೋಗ್ತವೆ. ಅದನ್ನು ನಾನಾರ್ಥಕ ಅಂತಲೇ ಕರಿತಾ ಹೋಗ್ತೇವೆ. ದಂಡ, ಶಿಷ್ಟ ಅಥವಾ ಕೋಲು, ಸೈನ್ಯ. ದಳ, ಸೈನ್ಯ, ಎಲೆ, ಗುಂಪು. ಅಂಗ, ಭಾಗ, ದೇಹ. ಮಡಿ, ಸಾಯು, ಶುದ್ಧತೆ. ವರ್ಣ, ಅಕ್ಷರ, ಬಣ್ಣ, ಕುಲ, ಜಾತಿ. ಹೆಸರು, ಒಂದು ಧಾನ್ಯ, ನಾಮಧೇಯ. ಅರ್ಥ, ಸಂಪತ್ತು, ಆಣೆ, ಉದ್ದೇಶ. ಈಗ ನಾನಾರ್ಥಕ ಪದಗಳನ್ನು ನೋಡೋಣ. ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಪದವೆಂದು ಕರೆಯುವರು. ಉದಾಹರಣೆ, ದಂಡ, ಶಿಷ್ಟ, ಕೋಲು, ಸೈನ್ಯ. ದಳ, ಸೈನ್ಯ, ಎಲೆ, ಗುಂಪು. ಅಂಗ, ಭಾಗ, ದೇಹ. ಮಡಿ, ಸಾಯು, ಶುದ್ಧತೆ. ವರ್ಣ, ಅಕ್ಷರ, ಬಣ್ಣ, ಕುಲ, ಜಾತಿ. ಹೆಸರು, ಒಂದು ಧಾನ್ಯ, ನಾಮಧೇಯ. ಅರ್ಥ, ಸಂಪತ್ತು, ಆಣೆ, ಉದ್ದೇಶ. ಹಾದಿ, ದಾರಿ, ಉಪಾಯ. ಪದ, ಶಬ್ದ, ಪದ್ಯ. ಬಟ್ಟೆ, ದಾರಿ, ಅರಿವೆ, ಓಲೆ, ಪತ್ರ, ಕಿವಿಯ ಆವರಣ. ಮತ, ಧರ್ಮ, ಅಭಿಪ್ರಾಯ. ಹೊಳೆ, ನೀರಿನ ಸಂಗ್ರಹಣೆ, ತಾಣ. ಮಿಂಚು, ಪ್ರಕಾಶ. ಅರಿ, ತಿಳಿ, ಕತ್ತರಿಸು. ಕರಿ, ಕಪ್ಪು, ಆನೆ. ವಿರುದ್ಧಾರ್ಥಕ ಪದ. ಅನುಭವ, ಅನಾನುಭವ. ಸುಗಂಧ, ದುರ್ಗಂಧ. ಆದಿ, ಅನಾದಿ, ತಾಳ್ಮೆ, ದುಡುಕು. ಇಷ್ಟ, ಅನಿಷ್ಟ. ಬಡವ, ಶ್ರೀಮಂತ. ಉತ್ತಮ, ಅಧಮ. ಭಯ, ನಿರ್ಭಯ. ಉನ್ನತಿ, ಅವನತಿ. ದೇವ, ದೆವ್ವ. ಗವಿ, ನಿರ್ಗವಿ. ದೀನ, ಧನಿಕ. ಯಶಸ್ವಿ, ಅಯಶಸ್ವಿ. ತಿಥಿ, ಜಯಂತಿ. ವಿಷ, ಅಮೃತ. ತ್ಯಾಗ, ಭೋಗ. ಸುಪ್ರಸಿದ್ಧ, ಕುಪ್ರಸಿದ್ಧ. ದೀರ್ಘ, ಋಸ್ವ. ವೃದ್ಧಿ, ಕ್ಷಯ. ನಮ್ರ, ಧೂರ್ತ. ಪಾಶ್ಚಾತ್ಯ, ಪೌರಾತ್ಯ. ಪ್ರೇಮ, ದ್ವೇಷ. ರಫ್ತು, ಆಮದು. ಜನಕ, ಜನನಿ. ಉದ್ಯೋಗ, ನಿರುದ್ಯೋಗ. ತಾಮಸ, ಸಾತ್ವಿಕ. ಮಾನುಷ, ಅಮಾನುಷ. ದುಷ್ಟ, ಶಿಷ್ಟ. ಪುಣ್ಯ, ಪಾಪ. ನಾಕ, ನರಕ. ಮಿತ್ರ, ಶತ್ರು. ಅಳ್ಳಿದೆ, ಎಂಟೆದೆ. ನೆನಪು, ಮರೆವು. ಉಗಮ, ಅಸ್ತಮ. ಉಪಯುಕ್ತ, ನಿರುಪಯುಕ್ತ. ಇಹ, ಪರ. ಆಯಾಸ, ನಿರಾಯಾಸ. ಅರ್ಪಿತ, ಅನರ್ಪಿತ. ಮತ್ತು ಮುಂದೆ ನೋಡ್ತಾ ಬಂದರೆ ಅರ್ಹ, ಅನರ್ಹ. ಅಗ್ನಿ, ನೀರು. ಧರ್ಮ, ಅಧರ್ಮ. ಟೊಳ್ಳು, ಗಟ್ಟಿ. ಅಪೇಕ್ಷ, ನಿರಪೇಕ್ಷ. ಅಚಲ, ಚಲ, ಚಂಚಲ. ಸರಸ, ವಿರಸ. ತಲೆ, ಬುಡ. ಬಲ, ದುರ್ಬಲ. ಘನ, ದ್ರವ. ಭೇದ, ಅಭೇದ. ಜಾರು, ಏರು. ಫಲ, ನಿಷ್ಫಲ. ಚುರುಕು, ಜಡ. ಸಫಲ, ವಿಫಲ. ಗುಟ್ಟು, ರಟ್ಟು. ಕಾರ್ಯ, ಅಕಾರ್ಯ. ಗುರಿ, ಮೂಲ. ಪ್ರಾಚೀನ, ಅರ್ವಾಚೀನ. ಸೌರ, ಅರ್ಜಿತ. ಪ್ರಕಟ, ಅಪ್ರಕಟಿತ. ಸತ್ಯ, ಮಿಥ್ಯ. ಅಧಿಕೃತ, ಅನಧಿಕೃತ. ನಂಬಿಕೆ, ಅಪನಂಬಿಕೆ. ಹಿಗ್ಗು, ಕುಗ್ಗು. ಗರಿಷ್ಠ, ಕನಿಷ್ಠ. ಗಾಬರಿ, ನೆಮ್ಮದಿ. ಗಂಧ, ನಿರ್ಗಂಧ. ಗ್ರಸ್ತ, ಮೋಕ್ಷ. ಚಂದ, ಕೃಪ. ದಿರುಕ್ತಿ.
ದ್ವಿರುಕ್ತಿ ಅಂದರೆ ಒಂದು ಶಬ್ದವನ್ನು ಎರಡು ಸಲ ಉಚ್ಚರಿಸುವುದು. ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕೆ ಒಂದು ಪದವನ್ನು ಒಂದು ವಾಕ್ಯವನ್ನು ಎರಡೆರಡು ಸಲ ಉಪಯೋಗ ಮಾಡುವುದೇ ದ್ವಿರುಕ್ತಿ. ಹೌದೌದು, ನಿಲ್ಲು ನಿಲ್ಲು, ಬಂದೆ, ತಿರಸ್ಕಾರ, ಬೇಡ ಬೇಡ, ಅಲ್ಲಲ್ಲ, ಸಂತೋಷ, ಒಳ್ಳೆಯದು ಒಳ್ಳೆಯದು, ಗಾತ್ರ, ದೊಡ್ಡ ದೊಡ್ಡ, ಚಿಕ್ಕ ಚಿಕ್ಕ, ಅವಸರ, ಓಡೋಡು, ನಡೆ ನಡೆ, ಹರ್ಷದಲ್ಲಿ ಅವ್ವವ್ವ, ಅಮ್ಮಮ್ಮ, ಆಮಂತ್ರಣ, ಬನ್ನಿ ಬನ್ನಿ. ಕೆಲವು ವಿಶೇಷ ರೂಪಗಳು ದ್ವಿರುಕ್ತಿಗಳಾಗ್ತವೆ. ಅವುಗಳಂದರೆ ಕಟ್ಟ ಕಡೆಗೆ, ನಟ್ಟ ನಡುವೆ, ತುತ್ತ ತುದಿ, ಮೊಟ್ಟ ಮೊದಲು, ಮೊದಲ. ಜೋಡು ನುಡಿ ಭಿನ್ನ ರೂಪದ ಎರಡು ಪದಗಳು ಒಟ್ಟಿಗೆ ಬಳಸಿದಾಗ ಜೋಡು ನುಡಿ ಆಗ್ತದೆ. ಅದು ದ್ವಿರುಕ್ತಿಯಾಗಿದ್ದರೂ ಭಿನ್ನವಾಗಿದೆ. ಕನ್ನಡದಲ್ಲಿ 4 ರೀತಿಯ ಜೋಡು ನುಡಿಗಳಿವೆ. ಸಮಾನಾರ್ಥ ಕೊಡುವ ಜೋಡು ನುಡಿಗಳು: ಕೂಡಲ ಸಂಗಮ, ಘನತೆ, ಗೌರವ, ಅಲ್ಪ ಸ್ವಲ್ಪ, ಹೊಲಗದ್ದೆ, ಕನ್ಯಾಕುಮಾರಿ, ಬಂಧು ಬಳಗ. ಒಂದು ಪ್ರಧಾನ ಅರ್ಥ ಇನ್ನೊಂದು ಅಪ್ರಧಾನ ಅರ್ಥವಿರುವ ಜೋಡು ನುಡಿ: ಪಾತ್ರ, ಪಗಡೆ, ಪೂಜೆ ಪುನಸ್ಕಾರ, ಕಾಳು ಕಡ್ಡಿ, ಕಸ ಕಡ್ಡಿ, ಗುಡಿ ಗುಂಡಾರ. ಒಂದು ಅರ್ಥವನ್ನು ಮತ್ತೊಂದು ಅರ್ಥರಹಿತ ಪದವನ್ನೊಳಗೊಂಡ ಜೋಡು ನುಡಿ: ಸಾಲುಗೀಲು, ಪೆನ್ನು ಗಿನ್ನು, ರೊಟ್ಟಿ ಗಿಟ್ಟಿ, ಒಲ್ಲಿಗಿಲ್ಲಿ, ಪಲ್ಯಗಿಲ್ಲೆ, ಕಾಲುಗೀಲು, ಕೆಲಸ ಗಿಲಸ, ಹಾಳುಗೀಳು, ಊರು ಗೀಳು. ಬೇರೆ ಬೇರೆ ಅರ್ಥ ಕೊಡುವ ಜೋಡು: ಇಲ್ಲಿ 2 ಪದಗಳು ಒಂದೇ ಭಾಷೆಯಲ್ಲಿರ್ಬೋದು, ಆದರೆ ಬೇರೆ ಬೇರೆ ಭಾಷೆಯಲ್ಲಿರಬಹುದು. ಅದು ವಿರುದ್ಧಾರ್ಥಕ ಪದಗಳು ಆಗಿರ್ಬೋದು, ಆದರೆ ಹೇಳಲು ಸೊಗಸಾಗಿರುತ್ತೆ. ಸಹೋದರ, ಸಹೋದರಿ, ಊಟ ಉಪಚಾರ, ಅಕ್ಕ ಪಕ್ಕ, ಹೊಲ ಮನೆ, ಕೆರೆ ಬಾವಿ, ತಂದೆ ತಾಯಿ. ಇನ್ನು ಮುಂದಿನ ಆಡಿಯೋದಲ್ಲಿ ತತ್ಸಮ ಮತ್ತು